Hi everyone, welcome to Business Studies class by Don Bosco PU College Chitradurga. As usual, before starting the new topic from the directing chapter, we shall have a small recapitulation about the previous class. Very quickly, I will brief you about the concept we learnt in the previous class. ಪ್ರೀವಿಯಸ್ ಕ್ಲಾಸಲ್ಲಿ ಏನು ಕಲ್ತಿದ್ವಿ ಅಂತ ತುಂಬ ಕ್ವಿಕ್ ಆಗಿ ಹೇಳ್ತಾ ಹೋಗ್ತೀನಿ. ಇನ್ ಡೀಟೇಲ್ ಬೇಕಿದ್ರೆ ಯು ಕ್ಯಾನ್ ಸಿ ದ ಪ್ರೀವಿಯಸ್ ವಿಡಿಯೋ. ಓಕೆ, ಇನ್ ದ ಪ್ರೀವಿಯಸ್ ಕ್ಲಾಸ್ ವಿ ಲರ್ನ್ಡ್ ಅಬೌಟ್ ಇಂಪಾರ್ಟೆನ್ಸ್ ಆಫ್ ಡೈರೆಕ್ಟಿಂಗ್. ದ ಫಸ್ಟ್ ಇಂಪಾರ್ಟೆನ್ಸ್ ವಾಸ್ ಹೆಲ್ಪ್ಸ್ ಟು ಇನಿಷಿಯೇಟ್ ಆಕ್ಷನ್. ಸಿ, ಡೈರೆಕ್ಟಿಂಗ್ ಹೆಲ್ಪ್ಸ್ ಟು ಇನಿಷಿಯೇಟ್ ಆಕ್ಷನ್. ಹಿಯರ್ ದಿಸ್ ಫಸ್ಟ್ ಸ್ಟೇಟ್ಮೆಂಟ್ ಸೇಸ್ ದಟ್ ಡೈರೆಕ್ಟಿಂಗ್ starts an action in the organization or starts all the activities in the organization. As I said you in the previous class, a manager cannot call all the employees all of a sudden and give them work and ask them to complete it on time. Before giving or before assigning a particular work to employees, they need to be directed. I mean, they need to be trained if it is really needed. They need to be instructed, they need to be communicated about the updated or updation of work field. After giving complete direction, a manager can assign work to employees, then they will start the work. Work will be started in the organization. Illi ಮ್ಯಾನೇಜರ್ ಆಲ್ ಆಫ್ ಎ ಸಡನ್ ಎಂಪ್ಲಾಯೀಸ್ನ ಕರೆದುಬಿಟ್ಟು ಒಂದು ಪರ್ಟಿಕ್ಯುಲರ್ ವರ್ಕ್ ಕೊಟ್ಬಿಟ್ಟು ಅದು ಮಾಡ್ರಿ ಅಂತ ಹೇಳೋಕ್ಕಾಗೋದಿಲ್ಲ. ಬಿಫೋರ್ ಅಸೈನಿಂಗ್ ದ ವರ್ಕ್, ಅಂದರೆ ಅಸೈನ್ ಮಾಡೋಕ್ಕಿಂತ ಮುಂಚೆ ಅವರಿಗೆ ಟ್ರೈನಿಂಗ್ ಕೊಡಬೇಕಾಗುತ್ತೆ, ರಿಯಲಿ ನೀಡೆಡ್ ಟ್ರೈನಿಂಗ್ ಕೊಡಬೇಕಾಗುತ್ತೆ, ಗೈಡೆನ್ಸ್ ಕೊಡಬೇಕಾಗುತ್ತೆ, ಪ್ಲಸ್ ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗುತ್ತೆ, ಕೆಲವು ಇನ್ಸ್ಟ್ರಕ್ಷನ್ಸ್, ದೆನ್ ಮೋಟಿವೇಶನ್ನು ಸಹ ಕೊಡಬೇಕಾಗುತ್ತೆ. ಇದೆಲ್ಲ ಏನಾಗುತ್ತೆ, ಇದೆಲ್ಲ ಸೇರಿ ಡೈರೆಕ್ಟಿಂಗ್. ಅಂದರೆ ಡೈರೆಕ್ಟಿಂಗ್ ಏನು ಮಾಡುತ್ತೆ, ಆರ್ಗನೈಸೇಷನಲ್ಲಿ ಆಕ್ಟಿವಿಟಿಯಿಂದ ಸ್ಟಾರ್ಟ್ ಮಾಡುತ್ತೆ. ದಟ್ಸ್ ವಾಟ್ ದ ಫಸ್ಟ್ ಪಾಯಿಂಟ್ ಸೇಸ್, ಹೆಲ್ಪ್ಸ್ ಟು ಇನಿಷಿಯೇಟ್ ಆಕ್ಷನ್. ಅಂಡ್ ಇನ್ ದ ಸೆಕೆಂಡ್ ಪಾಯಿಂಟ್ ವಿ ಲರ್ನ್ಡ್ ದಟ್ ಡೈರೆಕ್ಟಿಂಗ್ ಇಂಟಗ್ರೇಟ್ಸ್ ಎಂಪ್ಲಾಯೀಸ್ ಎಫರ್ಟ್ಸ್. ಐ ಮೀನ್ ಡೈರೆಕ್ಟಿಂಗ್ ಇಂಟಗ್ರೇಟ್ಸ್ ಆಲ್ ದ ಎಂಪ್ಲಾಯೀಸ್ ಎಫರ್ಟ್ಸ್ ಇನ್ ದ ಆರ್ಗನೈಸೇಷನ್ ಅಂಡ್ ಡೈರೆಕ್ಟ್ಸ್ ಟುವರ್ಡ್ಸ್ ದ ಅಚೀವ್ಮೆಂಟ್ ಆಫ್ ದ ಗೋಲ್. ಎಕ್ಸಾಂಪಲ್, assume that there are 49 people and they are producing 49 bags in a day and one more employee X is added to the organization, and assume that that X employee is given training, correction, then motivated, he will be instructed, mainly he will be trained. After training, what he will do, he will start his work. He will also produce each bag per day. So his effort will be added to the organization effort. I mean, after X after getting trained, X starts work, what will happen, 49 bags will become 50 bags in a day. You got the point, right? Illi directing en madutte andre efforts na ondugudisutante, ondugudisi organization ge ಗೋಲ್ನ ರೀಚ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತಂತೆ. ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ಒಂದು ಆರ್ಗನೈಸೇಷನ್ನಲ್ಲಿ 49 ಎಂಪ್ಲಾಯೀಸ್ ಇದ್ದಾರೆ. ಎಕ್ಸ್ ಅಂತ ಒಂದು ಎಂಪ್ಲಾಯಿನ ಸೇರಿಸ್ಕೊಂಡ್ರು, ಅವನಿಗೆ ಏನು ಮಾಡಿದ್ರು, ಡೈರೆಕ್ಟಿಂಗ್ ಮಾಡ್ತಾರೆ, ಡೈರೆಕ್ಟಿಂಗ್ ಕೊಡ್ತಾರೆ ಅಂದರೆ ಟ್ರೈನಿಂಗ್ ಕೊಡ್ತಾರೆ, ಗೈಡೆನ್ಸ್ ಕೊಡ್ತಾರೆ, ಫೀಡ್ಬ್ಯಾಕ್ ಕೊಡ್ತಾರೆ, ಕರೆಕ್ಷನ್ ಕೊಡ್ತಾರೆ, ಮೋಟಿವೇಶನ್ ಕೊಡ್ತಾರೆ. ಇದೆಲ್ಲ ಕೊಟ್ಟಾಗ ಏನಾಗುತ್ತೆ, ಹಿ ವಿಲ್ ಸ್ಟಾರ್ಟ್ ಇಸ್ ವರ್ಕ್, ಅವನ ಕೆಲಸ ಸ್ಟಾರ್ಟ್ ಮಾಡ್ತಾನೆ. ಅವಾಗ 49 ಬ್ಯಾಗ್ಸ್ ಪ್ರೊಡ್ಯೂಸ್ ಮಾಡ್ತಾ ಇರೋ ಆರ್ಗನೈಸೇಷನಲ್ಲಿ ಏನಾಗುತ್ತೆ, 50 ಬ್ಯಾಗ್ ಆಗುತ್ತೆ, 50 ಬ್ಯಾಗ್ಸ್ ಇನ್ ಎ ಡೇ ಆಗುತ್ತೆ. ಅವಾಗ ಏನಾಗುತ್ತೆ, ಎಕ್ಸ್ ಇಂದು ಎಫರ್ಟ್ ಎಲ್ಲಿ ಜಾಯ್ನ್ ಆಗುತ್ತೆ, ಇಂಟಗ್ರೇಟ್ ಆಗುತ್ತೆ ಬೇರೆಯವ್ರ ಎಫರ್ಟ್ ಜೊತೆಗೆ. ಯು ಗಾಟ್ ದ ಪಾಯಿಂಟ್, ರೈಟ್? ಓಕೆ, ಥರ್ಡ್ ಪಾಯಿಂಟ್. ಇನ್ ದ ಥರ್ಡ್ ಪಾಯಿಂಟ್ ವಿ ಲರ್ನ್ಡ್ ದಟ್ ಡೈರೆಕ್ಟಿಂಗ್ ಗೈಡ್ಸ್ ದ ಎಂಪ್ಲಾಯೀಸ್ ಟು ಫುಲ್ಲಿ ರಿಯಲೈಸ್ ದೇರ್ ಕೇಪಬಿಲಿಟೀಸ್ ಆರ್ ಕೆಪಾಸಿಟೀಸ್. ಸಿ, ಆಸ್ ಐ ಸೆಡ್ ಯು ಇನ್ ದ ಅರ್ಲಿಯರ್ ಕ್ಲಾಸ್, directing includes guiding the people, communicating the updated information, then motivating them, giving them training, correction, feedback. We can pick up the
important part, that is motivation. I mean, if a person is motivating the employees, that is nothing but is directing the employees. Okay. Assume that employees are motivated. When they are motivated, they will be able to realize their capabilities or capacities or knowledge, skills, talents they have got. When they realize their own talents, skills and capabilities, what will happen? They will start using them. And of course, that will help the organization to increase the output and to reach the goal or target. You got the point, right? I will tell in Kannada. Illi directing alli yenu barutte, training kodad barutte, correction kodad barutte, feedback kodad barutte, communication barutte. ಇಂಪಾರ್ಟೆಂಟ್ ನಮ್ಗೆ ಇಲ್ಲಿ ಬೇಕಾದದ್ದು ಏನಂದ್ರೆ ಮೋಟಿವೇಶನ್ ಬರುತ್ತೆ. ಅಂದ್ರೆ ಒಬ್ಬರನ್ನ ಒಂದು ಎಂಪ್ಲಾಯಿನ ಒಂದು ಮ್ಯಾನೇಜರ್ ಮೋಟಿವೇಟ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದನ್ನ ಇನ್ನೊಂದ್ ತರ ಹೇಳ್ಬೋದು, ಹೇಗೆ ಡೈರೆಕ್ಟಿಂಗ್ ಮಾಡ್ತಿದ್ದಾನಂತ ಹೇಳ್ಬೋದು. ಬಿಕಾಸ್ ಮೋಟಿವೇಶನ್ ಇಸ್ ಅ ಪಾರ್ಟ್ ಆಫ್ ಡೈರೆಕ್ಟಿಂಗ್. ಓಕೆ, ಯಾವಾಗ ಎಕ್ಸಾಂಪಲ್ ಒಂದು ಮ್ಯಾನೇಜರ್ ಒಂದು 10 ಎಂಪ್ಲಾಯೀಸ್ನ ಕೂರಿಸ್ಕೊಂಡು ಮೋಟಿವೇಶನ್ ಕೊಡ್ತಾನೆ ಅಂತ ಹೇಳ್ಕೊಳ್ಳಿ. ಯಾವಾಗ ಅವ್ರಿಗೆ ಮೋಟಿವೇಶನ್ ಕೊಡ್ತಾನೆ ಮ್ಯಾನೇಜರ್ ಒಂದು 10 ಎಂಪ್ಲಾಯೀಸ್ಗೆ, 10 ಎಂಪ್ಲಾಯೀಸ್ಗೆ ಅವರಲ್ಲಿರೋ ಟ್ಯಾಲೆಂಟ್ ಏನೇನಿರುತ್ತೆ, ಇನ್ ವಾಟ್ ಇಸ್ ದಟ್ ಹಿಡನ್ ಟ್ಯಾಲೆಂಟ್ ಇರುತ್ತೆ, ಸ್ಕಿಲ್ಸ್ ಇರುತ್ತೆ, ಅವ್ರದೇ ಆದಂಥ ಒಂದು ಕೇಪಬಿಲಿಟೀಸ್ ಇರುತ್ತೆ, ಅದೆಲ್ಲ ಏನು ಅವರು ರಿಯಲೈಸ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ ಮೋಟಿವೇಶನ್. ಯಾವಾಗ ಅವರಿಗೆ ಗೊತ್ತಾಗುತ್ತೆ ನಮ್ಮಲ್ಲಿ ಈ ಥರ ಪರ್ಟಿಕ್ಯುಲರ್ ಟ್ಯಾಲೆಂಟ್ ಇದೆ ಅಂತ ಗೊತ್ತಾದಾಗ ಅವರು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ಔಟ್ಪುಟ್ ಜಾಸ್ತಿ ಆಗುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಅಟ್ ದ ಎಂಡ್ ಆಫ್ ದ ಡೇ ಆರ್ಗನೈಸೇಷನ್ಗೆ ಗೋಲ್ನ ರೀಚ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಯು ಗಾಟ್ ದ ಪಾಯಿಂಟ್, ರೈಟ್? ಇಫ್ ಯು ನೀಡ್ ಇನ್ ಡೆಪ್ತ್ ಎಕ್ಸ್ಪ್ಲನೇಷನ್, ಯು ಕ್ಯಾನ್ ರೆಫರ್ ಟು ಪ್ರೀವಿಯಸ್ ವಿಡಿಯೋ. ಇಟ್ ಇಸ್ ಜಸ್ಟ್ ರೀಕ್ಯಾಪ್ಯುಲೇಷನ್, ದಟ್ಸ್ ಆಲ್. ಓಕೆ, ಇನ್ ದ ನೆಕ್ಸ್ಟ್ ಪಾಯಿಂಟ್ ವಿ ಲರ್ನ್ಡ್ ದಟ್ ಡೈರೆಕ್ಟಿಂಗ್ ಇಂಟ್ರೊಡ್ಯೂಸಸ್ ಆರ್ ಡೈರೆಕ್ಟಿಂಗ್ ಹೆಲ್ಪ್ಸ್ ಟು ಇಂಟ್ರೊಡ್ಯೂಸ್ ದ ಚೇಂಜಸ್ ಇನ್ ದ ಆರ್ಗನೈಸೇಷನ್. ಐ ಮೀನ್ ಅಸ್ಯೂಮ್ ದಟ್ ನ್ಯೂ ಟೆಕ್ನಾಲಜಿ ಇಸ್ ಇಂಟ್ರೊಡ್ಯೂಸ್ಡ್ ಇನ್ ದ ಮಾರ್ಕೆಟ್, ಅವರ್ ಬಿಸ್ನೆಸ್ ಇಸ್ ಸಾರಿ ವಿ ಆರ್ ಆಪರೇಟಿಂಗ್ ಬಿಸ್ನೆಸ್ ಇನ್ ಅ ಡೈನಾಮಿಕ್ ಎನ್ವೈರನ್ಮೆಂಟ್, ರೈಟ್? ವಿ ಆರ್ ಆಪರೇಟಿಂಗ್ business, our business in dynamic environment. Environment is not stagnant, it keeps on changing. Okay, something will be updated every day in the business environment. Assume that a new machinery is introduced in the market and we have to accept that changes and install that updated machinery in our organization. Okay, all of a sudden we cannot buy machineries, updated machineries are installed in the organization and ask the employees to work. Because that will be completely new for the employees. Okay, to accept the changes or to work with the new machineries, employees should be trained. Okay, all of a sudden we cannot ask the employees to handle with the new updated machinery. We have to give them training. And since it is new, they may get discouraged. Anyway, it is difficult to work with a new machinery. When they get discouraged, what will happen? We have to give motivation, and since it is new, they will give, they will make mistakes in between, since it is new, right? And in between we need to give them correction, feedback, guidance, motivation. See, all will come under directing. So here directing helps the organization to implement changes taking place in the business environment. You got the point, right? ಇಲ್ಲಿ ಆರ್ಗನೈಸೇಷನ್ ನಾವು ಬಿಸ್ನೆಸ್ನ ಯಾವ ಥರ ಎನ್ವೈರನ್ಮೆಂಟ್ ಅಲ್ಲಿ ಮಾಡ್ತಾ ಇದ್ದೀವಿ, ಡೈನಾಮಿಕ್ ಎನ್ವೈರನ್ಮೆಂಟ್ ಅಲ್ಲಿ ಮಾಡ್ತಾ ಇದ್ದೀವಿ ಅಂದ್ರೆ ಎನ್ವೈರನ್ಮೆಂಟ್ ಚೇಂಜ್ ಆಗ್ತಾ ಇರುತ್ತೆ. ಎಕ್ಸಾಂಪಲ್, ಒಂದು ಯಾವುದೋ ಒಂದು ಹೊಸ ಮಷಿನರಿ ತಂದು ಇಂಟ್ರೊಡ್ಯೂಸ್ ಮಾಡಿದಾರೆ ಅಂತ ತಿಳ್ಕೊಳ್ಳಿ. ಆ ಹೊಸ ಮಷಿನರಿನ ತಂದ್ಬಿಟ್ಟು ನಾವು ಆರ್ಗನೈಸೇಷನ್ ಅಲ್ಲಿ ಇನ್ಸ್ಟಾಲ್ ಮಾಡಿಬಿಟ್ಟು ಎಂಪ್ಲಾಯೀಸ್ಗೆ ನಾಳೆಯಿಂದ ಕೆಲಸ ಶುರು ಮಾಡ್ರಿ ಅಂತ ಹೇಳೋಕ್ಕಾಗೋದಿಲ್ಲ. ಬಿಕಾಸ್ ಅದು ಅವರಿಗೆ ಹೊಸ, ಅದು ಅವರಿಗೆ ಏನು ಮಾಡಬೇಕಾಗುತ್ತೆ, ಟ್ರೈನಿಂಗ್ ಕೊಡಬೇಕಾಗುತ್ತೆ. ಅದು ಹೊಸದರಿಂದ ಅವ್ರು ಸೆಂಟ್ರಲ್ಲಿ ಏನು ಮಾಡ್ತಾರೆ, ಮಿಸ್ಟೇಕ್ಸ್ ಮಾಡ್ತಿರ್ತಾರೆ. ಅವಾಗ ಏನು ಮಾಡಬೇಕಾಗುತ್ತೆ, ಕರೆಕ್ಷನ್ ಕೊಡಬೇಕಾಗುತ್ತೆ, ಕೆಲಸ ಆದ್ಮೇಲೆ ಫೀಡ್ಬ್ಯಾಕ್ ಕೊಡಬೇಕಾಗುತ್ತೆ. ಅವರು ಅವಾಗವಾಗ ಡಿಸ್ಕರೇಜ್ ಆಗ್ಬೋದು, ಹೊಸ ಅದು ಕಷ್ಟ ಇದು ಕೆಲಸ ಅಂತೇಳಿ ಅವಾಗ ಮೋಟಿವೇಶನ್ ಕೊಡಬೇಕಾಗುತ್ತೆ. ಅಂದರೆ ಇದೆಲ್ಲ ಏನು, ಇದೆಲ್ಲ ಡೈರೆಕ್ಟಿಂಗ್. ಸೊ ಇಲ್ಲಿ ಡೈರೆಕ್ಟಿಂಗ್ ಏನು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ ನಮಗೆ ಚೇಂಜಸ್ನ ಆರ್ಗನೈಸೇಷನಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದಕ್ಕೆ. ಯು ಗಾಟ್ ದ ಪಾಯಿಂಟ್, ರೈಟ್? ದ ಲಾಸ್ಟ್ ಪಾಯಿಂಟ್ ವಿ ಲರ್ನ್ಡ್ ವಾಸ್ stability and balance in the organization. See, if you are working on a wall, you need to balance, right? You need to balance, otherwise you may fall. In the same way, the organization needs to maintain balance, okay, by
growing or by accepting the changes and by attaining the growth and expansion. To attain the growth and expansion, what the organization has to do? It has to train the employees, which is nothing but directing. See, I will come from the beginning. When the employees are trained, when the employees are corrected, when the employees are given feedback, when they are motivated, what will happen? They will work hard. When they will work hard, or when they work hard, production will increase. When the production increases, the company will get profit. That profit amount will be utilized for growth and expansion. Gotaita? Directing ಏನೇನ್ ಬರುತ್ತೆ, ಟ್ರೈನಿಂಗ್ ಕೊಡೋದು, ಕರೆಕ್ಷನ್ ಕೊಡೋದು, ಫೀಡ್ಬ್ಯಾಕ್ ಕೊಡೋದು, ಗೈಡೆನ್ಸ್ ಕೊಡೋದು, ಮೋಟಿವೇಶನ್ ಕೊಡೋದು ಎಲ್ಲ ಬರುತ್ತೆ. ಇದೆಲ್ಲ ನಾವು ಯಾವಾಗ ಮಾಡ್ತೀವಿ, ಎಂಪ್ಲಾಯೀಸ್ ಕರೆಕ್ಟ್ ಆಗಿ ಕೆಲಸ ಕಲಿತಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವಾಗ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಪ್ರೊಡಕ್ಷನ್ ಜಾಸ್ತಿ ಆದರೆ ಸೇಲ್ಸ್ ಜಾಸ್ತಿ ಆಗುತ್ತೆ. ಸೇಲ್ಸ್ ಜಾಸ್ತಿ ಆದರೆ ಆರ್ಗನೈಸೇಷನ್ಗೆ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ಆ ಪ್ರಾಫಿಟ್ ಅಮೌಂಟ್ನ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಯೂಸ್ ಮಾಡ್ಕೊತಾರೆ. ದಟ್ ಇಸ್ ವಾಟ್ ಸ್ಟೆಬಿಲಿಟಿ ಇನ್ ದ and balance in the organization. You got the point, right? Okay, now we shall start our session. That is principles of directing. Principles of directing. Now we shall discuss about the principles of directing. Okay, the first principle. See, before discussing the principles of directing, you might have learned about what is principle in the beginning chapters. I mean, the first or second chapters, you might have learned what is the principle. Principle is nothing but a basic fact or general truth. Usually principles are not given at random. Principles are given or established only after so many experiences. After considering many persons' experiences and after undertaking many tests, they will establish principles, because principles need to be same wherever you go in the world. Okay, since they are based on experiences, experiments and tests, they are considered as basic fact or general truth. Okay, you got the point, right? Okay, ee principles andre en gotha, one basic fact. For example, honey is sweet anta one basic fact ire telkoli. Idu neevu ellodru honey is sweet, ಬೇರೆ ಯಾವುದೋ ಒಂದು ಫಾರಿನ್ ಕಂಟ್ರಿಗೆ ಹೋದ್ರೆ ಹನಿ ಇಸ್ ಬಿಟರ್ ಅಂತ ಯಾರು ಹೇಳಲ್ಲ. ಈ ವಾಟ್ ದ ಪಾಯಿಂಟ್, ರೈಟ್? ಈಗ ಮಿಲ್ಕ್ ಇಸ್ ವೈಟ್ ಅಂತ ಹೇಳಿದ್ರೆ ಇದು ಬೇಸಿಕ್ ಫ್ಯಾಕ್ಟ್, ಇದು ಜನರಲ್ ಟ್ರೂತ್. ಇದು ಬೇರೆ ಕಂಟ್ರಿಗೆ ಹೋದ್ರೂ ಮಿಲ್ಕ್ ಇಸ್ ವೈಟ್, ಮಿಲ್ಕ್ ಇಸ್ ನಾಟ್ ಗ್ರೀನ್ ಬ್ಲ್ಯಾಕ್ ಅಂತ ಹೇಳಲ್ಲ. ಬಿಕಾಸ್ ಇದು ಎಲ್ಲೋದ್ರೂ ಯಾಕೆ ನಿಜ ಅನ್ಸ ನಿಜ ಆಗಿರುತ್ತೆ, ಇದು ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ಕೊಟ್ಟಿರೋದಿಲ್ಲ. ಸೋ ಮೆನಿ ಎಕ್ಸ್ಪೀರಿಯನ್ಸ್ ಕಲೆಕ್ಟ್ ಮಾಡಿರೋ ಮೂಲಕ, ಎಕ್ಸ್ಪೆರಿಮೆಂಟ್ ಮಾಡಿರೋ ಮೂಲಕ, ಟೆಸ್ಟ್ ಮಾಡಿರೋ ಮೂಲಕ ಇದನ್ನ ಫೈನಲ್ ಮಾಡಿರ್ತಾರೆ ಒಂದು ಸ್ಟೇಟ್ಮೆಂಟ್. ಓಕೆ, ಈ ಡೈರೆಕ್ಟಿಂಗ್ ಪ್ರಿನ್ಸಿಪಲ್ಸ್ ಏನ್ ಹೇಳುತ್ತೆ ಅಂದ್ರೆ, ಡೈರೆಕ್ಟಿಂಗ್ ಮಾಡಬೇಕಾದ್ರೆ ಒಂದಿಷ್ಟು ಪ್ರಿನ್ಸಿಪಲ್ಸ್ ಇರಬೇಕು, ಅಂದ್ರೆ ಒಂದಿಷ್ಟು ಕ್ವಾಲಿಟೀಸ್ ಇರಬೇಕು ಡೈರೆಕ್ಟಿಂಗ್ಗೆ. ಏನೇನು ಕ್ವಾಲಿಟೀಸ್ ಅಂದ್ರೆ, ಏನ್ ಮಾಡಬೇಕು? ಫಸ್ಟ್, ಮ್ಯಾಕ್ಸಿಮಮ್ ಇಂಡಿವಿಜುವಲ್ ಕಾಂಟ್ರಿಬ್ಯೂಷನ್ ಅಂತೆ. ಓಕೆ, ಯು ಗಾಟ್ ದ ಪಾಯಿಂಟ್, ರೈಟ್? ಓಕೆ, ಹಿಯರ್ ದಿಸ್ ಫಸ್ಟ್ ಪ್ರಿನ್ಸಿಪಲ್ ಸೇಸ್ ದಟ್ directing should maximize the individual contribution. Assume that a person is producing 8 bags in a day. After getting directing, that person should be able to increase his contribution to the organization for let's say 10 bags in a day. I mean, 2 bags have been increased because of directing. Directing may be training or correction, feedback or motivation, anything it may be. Assume that A, person A is producing only 10 bags per day. Okay, he is producing 10 bags per day. Manager calls him and gives him motivation. Next day onwards, he will start producing 12 bags per day. So here, his contribution has been increased because of the directing. So this should be the first principle, I mean the quality of the principle, what is that? Directing, quality of the directing. You got the point, right? ಇದು ಪ್ರಿನ್ಸಿಪಲ್ಸ್ ಅಂತ ಅಂದ್ರೆ ಏನಂತ ಹೇಳಿದೆ ನಾನು, ರೈಟ್? ಫಸ್ಟ್ ಪ್ರಿನ್ಸಿಪಲ್ ಏನ್ ಹೇಳುತ್ತೆ ಅಂದ್ರೆ, ಓವರ್ ಆಲ್ ಪ್ರಿನ್ಸಿಪಲ್ಸ್ ಏನ್ ಹೇಳುತ್ತೆ ಅಂದ್ರೆ, ಡೈರೆಕ್ಟಿಂಗ್ ಅಂದ್ರೆ ಹೇಗಿರಬೇಕು, ಸಕ್ಸಸ್ಫುಲ್ ಡೈರೆಕ್ಟಿಂಗ್ ಹೇಗಿರಬೇಕು, ಏನೇನ್ ಮಾಡಬೇಕು ಅಂತ ಹೇಳುತ್ತೆ ಅಷ್ಟೇ. ಓಕೆ, ಫಸ್ಟ್ ಪ್ರಿನ್ಸಿಪಲ್ ಏನ್ ಹೇಳುತ್ತೆ ಅಂದ್ರೆ, ಇಂಡಿವಿಜುವಲ್ ಕಾಂಟ್ರಿಬ್ಯೂಷನ್ ಮ್ಯಾಕ್ಸಿಮೈಸ್ ಮಾಡಬೇಕಂತೆ, ಜಾಸ್ತಿ ಮಾಡಬೇಕಂತೆ. ಏನು? ಡೈರೆಕ್ಟಿಂಗ್.
ಎಕ್ಸಾಂಪಲ್ ಏನಂದ್ರೆ, ಒಂದು ಎಂಪ್ಲಾಯಿ ಅಂತ ಇರ್ತಾನೆ, ಅವನೇನ್ ಮಾಡ್ತಾನೆ, ಅವನಿಗೆ ಮ್ಯಾನೇಜರ್ ಕರೆದ್ಬಿಟ್ಟು ಡೈರೆಕ್ಟಿಂಗ್ ಕೊಡ್ತಾರೆ. ಏನ್ ಮಾಡ್ಬೋದು, ಲೆಟ್ಸ್ ಎಕ್ಸಾಂಪಲ್ ಮೋಟಿವೇಶನ್ ತಗೊಳ್ಳೋಣ, ಇಲ್ಲ ಟ್ರೈನಿಂಗ್ ತಗೊಳ್ಳೋಣ. ಅವನು ಟ್ರೈನಿಂಗ್ ಕೊಡ್ತಾರೆ, ಅವಾಗ ಟ್ರೈನಿಂಗ್ ಆದ್ಮೇಲೆ ಏನ್ ಮಾಡುತ್ತೆ, ಅವನಿಗೆ ಚೆನ್ನಾಗಿ ಇನ್ನೂ ಕೆಲಸದ ಬಗ್ಗೆ ಚೆನ್ನಾಗಿ ಕಲಿತಾನೆ. ಮುಂಚೆ ಎಲ್ಲ 10 bags ಮಾಡ್ತಾ ಇದ್ದ ಇನ್ ಎ ಡೇ, ಈಗ ಏನ್ ಮಾಡ್ತಾನೆ 12 bags ಪರ್ ಡೇ ಪ್ರೊಡ್ಯೂಸ್ ಮಾಡ್ತಾನೆ. ಅವಾಗ ಏನಾಯ್ತು, ಅವನದು ಕಾಂಟ್ರಿಬ್ಯೂಷನ್ ಟು ದ ಆರ್ಗನೈಸೇಷನ್ ಏನಾಯ್ತು, ಕಮ್ಮಿ ಆಯ್ತಾ ಜಾಸ್ತಿ ಆಯ್ತಾ, ಜಾಸ್ತಿ ಆಗುತ್ತೆ ಇಲ್ಲಿ ಬಿಕಾಸ್ ಆಫ್ ದ ಡೈರೆಕ್ಟಿಂಗ್. ಇನ್ನೊಂದು ಎಕ್ಸಾಂಪಲ್ ತೊಗೊಂಡ್ರೆ ಮೋಟಿವೇಶನ್. ಎಂಪ್ಲಾಯಿ ಎ ಇದ್ದಾನೆ, ಅವನಿಗೆ ಮ್ಯಾನೇಜರ್ ಕರೆದ್ಬಿಟ್ಟು ಮೋಟಿವೇಶನ್ ಮಾಡ್ತಾರೆ. ಏನಂತ ಸಿ, ಇಫ್ ಯು ವರ್ಕ್ ಹಾರ್ಡ್, ನಿಮ್ಗೆ ಹಾರ್ಡ್ ವರ್ಕ್ ಮಾಡಿದ್ರೆ, ಇಫ್ ಯು ವರ್ಕ್ ಹಾರ್ಡ್ ಯುವರ್ ಹಾರ್ಡ್ ವರ್ಕ್ ವಿಲ್ ಬಿ ರೆಕಗ್ನೈಸ್ಡ್, ದೆನ್ ಇಫ್ ಯು ಹಾರ್ಡ್ ವರ್ಕ್ ಈಸ್ ರೆಕಗ್ನೈಸ್ಡ್, ಯು ವಿಲ್ ಬಿ ಪ್ರಮೋಟೆಡ್ ಟು ನೆಕ್ಸ್ಟ್ ಲೆವೆಲ್, ಆಟೋಮೆಟಿಕ್ಲಿ ಯುವರ್ ಸ್ಯಾಲರಿ ವಿಲ್ ಇನ್ಕ್ರೀಸ್ ಅಂಡ್ ಯುವರ್ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಆಲ್ಸೋ ವಿಲ್ ಇನ್ಕ್ರೀಸ್. ಸೊ ಇನ್ ದಿಸ್ ವೇ, ಇಫ್ ದ ಪರ್ಸನ್ ಇಸ್ ಮೋಟಿವೇಟೆಡ್, ವಾಟ್ ವಿಲ್ ಹ್ಯಾಪನ್, ಇಸ್ ಕಾಂಟ್ರಿಬ್ಯೂಷನ್ ಆಲ್ಸೋ ವಿಲ್ ಇನ್ಕ್ರೀಸ್, ಒಂದು ಕಾಂಟ್ರಿಬ್ಯೂಷನ್ ಜಾಸ್ತಿ ಆಗುತ್ತೆ ಪ್ರೊಡಕ್ಷನ್. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ. The next principle is harmony of objectives. See, this is the second principle. I mean, as I said earlier, principles here, principles say that how the directing should be, I mean, how, what are the qualities a successful directing should be having. Okay. I mean, these, when the person follows these many principles while directing the employees in the organization, surely his directing will be successful. His or her directing will be successful, whoever may be directing the employees. You got the point, right? ಇಲ್ಲಿ ಯಾವಾಗ ನಾವು ಡೈರೆಕ್ಟಿಂಗ್ ಮಾಡ್ತೀವಿ, ಈ ಪ್ರಿನ್ಸಿಪಲ್ಸ್, ಕೊಟ್ಟಿರೋ ಪ್ರಿನ್ಸಿಪಲ್ಸ್ ನ ಫಾಲೋ ಮಾಡಿದ್ರೆ ನಮ್ಮ ಡೈರೆಕ್ಟಿಂಗ್ ಸಕ್ಸಸ್ಫುಲ್ ಆಗಿ ಇರುತ್ತಂತೆ. ಓಕೆ, ಫಸ್ಟ್ ಏನಂತ ಹೇಳಿದ್ವಿ, ಡೈರೆಕ್ಟಿಂಗ್ ಶುಡ್ ಬಿ ಮ್ಯಾಕ್ಸಿಮೈಸಿಂಗ್ ದ ಎಫರ್ಟ್ಸ್ ಆಫ್ ದ ಇಂಡಿವಿಜುವಲ್, ದಟ್ ಮೇ ಬಿ ಥ್ರೂ ಟ್ರೈನಿಂಗ್, ಮೋಟಿವೇಟಿಂಗ್ ಆರ್ ಕರೆಕ್ಷನ್, ಫೀಡ್ಬ್ಯಾಕ್, ಎನಿಥಿಂಗ್ ಇಟ್ ಮೇ ಬಿ. ಓಕೆ, ದ ನೆಕ್ಸ್ಟ್ ಪ್ರಿನ್ಸಿಪಲ್ಸ್ ಇಸ್ ದಟ್ ಹಾರ್ಮನಿ ಆಫ್ ಆಬ್ಜೆಕ್ಟಿವ್ಸ್. ಹಾರ್ಮನಿ ಆಫ್ ಆಬ್ಜೆಕ್ಟಿವ್ಸ್, ಸಿ ಇನ್ ದ ಆರ್ಗನೈಸೇಷನ್ ಯು ಕ್ಯಾನ್ ಸಿ ಮೆನಿ ಪರ್ಸನ್ಸ್, employees will be having different backgrounds, employees will be from different caste, different places, and their viewpoint will be different. At the same time, their objectives also will be different. All the employees in the organization will not be having same objectives. Let's say one employee may be having to give good education to his children. One more employee will may be having to aim of getting good salary, and the other employee may be having goal of getting promoted to next level, and the one more employee may be having getting recognition, good recognition in the organization. So in this way, different persons will be having different objectives. You got the point, right? When they concentrate only on their own objective, surely they will be tend to neglect the organization's objective. What is organization objective? Making profit, growth and expansion. Here, in the directing process, manager should make the employees to realize that unless and until they reach organization goal, they cannot reach their personal goal. When the manager makes the employee to realize that unless and until they reach their organization goal, they cannot reach their personal goal, what will happen? Employees will concentrate only, or employees will give preference to organization objective. You got the point, right? Manager should tell them, you see, we should concentrate only on organization goal. We should give preference to organization goal, that is growth and expansion. See, if we work hard, organization will get its goal. When the organization is expanded, what will happen? We, the old people, will be promoted to next level, and when we are promoted to next level, our salary will be increased. When our salaries are increased, what will happen? Automatically our standard of living will increase. You got the point, right? In this way, a manager should motivate the employees and make them realize that if they achieve organization goal, their personal goal will be automatically achieved. Here,
ಆರ್ಗನೈಸೇಷನ್ ಅಲ್ಲಿ ತುಂಬಾ ಪರ್ಸನ್ಸ್ ಇರ್ತಾರೆ, ಎಲ್ಲ ಪರ್ಸನ್ಸ್ಗೂ ತಮ್ಮದೇ ಆದಂತ ಒಂದೊಂದು ಗೋಲ್ ಇರುತ್ತೆ. ಒಬ್ರಿಗೆ ಏನಿರ್ಬೋದು, ತನ್ನ ಮಕ್ಕಳಿಗೆ ಎಜುಕೇಶನ್, ಒಳ್ಳೆ ಎಜುಕೇಶನ್ ಕೊಡಬೇಕಂತ ಗೋಲ್ ಇರ್ಬೋದು. ಇನ್ನೊಬ್ಬರಿಗೆ ನನಗೆ ಪ್ರಮೋಷನ್ ಬೇಕು, ಸ್ಯಾಲರಿ ಬೇಡ, ಪ್ರಮೋಷನ್ ಬೇಕು, ಅಥಾರಿಟಿ ಬೇಕು, ಪವರ್ ಬೇಕು ಅಂತ ಇರ್ಬೋದು. ಇನ್ನೊಬ್ರಿಗೆ ಏನು, ನನಗೆ ಒಳ್ಳೆ ಸ್ಯಾಲರಿ ಇರಬೇಕು, ಕೆಲಸ ಕಮ್ಮಿ ಇರಬೇಕು ಅಂತ ಇರ್ಬೋದು. ಇನ್ನೊಬ್ರಿಗೆ ಏನಾಗಬೇಕು, ನನಗೆ ಒಳ್ಳೆ ರೆಕಗ್ನಿಷನ್, ಅಪ್ರಿಸಿಯೇಷನ್ ಸಿಗ್ಬೇಕು ಆರ್ಗನೈಸೇಷನ್ ಅಲ್ಲಿ ಇರ್ಬೋದು. ಆ ತರ ಡಿಫ್ರೆಂಟ್ ಗೋಲ್ಸ್ ಇರುತ್ತೆ ಎಲ್ಲರಿಗೂ. ಯಾವಾಗ ಅವ್ರದೇ ಆದಂತ ಗೋಲ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ, ಈ ಆರ್ಗನೈಸೇಷನ್ ಗೋಲ್ ಇರುತ್ತಲ್ಲ ಅದು ನೆಗ್ಲೆಕ್ಟ್ ಮಾಡೋ ಚಾನ್ಸಸ್ ಇರುತ್ತಂತೆ. ಇಲ್ಲಿ ಡೈರೆಕ್ಟಿಂಗ್ ಅಲ್ಲಿ ಏನ್ ಮಾಡ್ಬೇಕಂದ್ರೆ, ಮ್ಯಾನೇಜರ್ ಎಂಪ್ಲಾಯೀಸ್ಗೆ ಮನವರಿಕೆ ಮಾಡಿಕೊಡ್ಬೇಕು. ಏನಂತ, ನೀವು ಆರ್ಗನೈಸೇಷನ್ ಗೋಲ್ ರೀಚ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ನಿಮ್ಮ ಪರ್ಸನಲ್ ಗೋಲ್ ಅಚೀವ್ ಆಗುತ್ತೆ ಅಂತ ಮನವರಿಕೆ ಮಾಡಿಕೊಡ್ಬೇಕು. ಹೇಗಂದ್ರೆ, ಫಾರ್ ಎಕ್ಸಾಂಪಲ್, ಆರ್ಗನೈಸೇಷನ್ಗೆ ಪ್ರಾಫಿಟ್ ಬಂತು, ಆರ್ಗನೈಸೇಷನ್ ದೊಡ್ಡದಾಯ್ತು. ದೊಡ್ಡದಾದ್ರೆ ನಾವು ಇಲ್ಲಿರೋ ಓಲ್ಡ್ ಪೀಪಲ್ ಏನ್ ಮಾಡ್ತೀವಿ, ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ ಮಾಡ್ತಾರೆ, ಹೊಸ ಎಂಪ್ಲಾಯೀಸ್ನ ಅವ್ರು ಕೆಳಕ್ಕೆ ತಗೊಂತಾರೆ. ಪ್ರಮೋಷನ್ ಆದಾಗ ಸ್ಯಾಲರಿ ಜಾಸ್ತಿ ಆಗುತ್ತೆ, ಸ್ಯಾಲರಿ ಜಾಸ್ತಿ ಆದಾಗ ಆಟೋಮೆಟಿಕ್ ಆಗಿ ಅವ್ರದ್ದು ಪರ್ಸನಲ್ ನೀಡ್ಸ್ ಇರುತ್ತಲ್ಲ, ಸೋಷಿಯಲ್ ಸ್ಟೇಟಸ್ ಜಾಸ್ತಿ ಆಗುತ್ತೆ. ಸೊ ಎಲ್ಲ ನಿಮ್ಮ ಪರ್ಸನಲ್ ಗೋಲ್ಸ್ ರೀಚ್ ಆಗುತ್ತೆ ಅಂತ ಮನವರಿಕೆ ಮಾಡ್ಕೊಡ್ಬೇಕು. ಮನವರಿಕೆ ಮಾಡಿದಾಗ ಎಂಪ್ಲಾಯೀಸ್ ವಿಲ್ ವರ್ಕ್ ಹಾರ್ಡ್ ಅಂಡ್ ಸ್ಟ್ರೈವ್ ಟುವರ್ಡ್ಸ್ ದ ಆರ್ಗನೈಸೇಷನ್ ಗೋಲ್. ಯು ಗಾಟ್ ದ ಪಾಯಿಂಟ್, ರೈಟ್? ದ ಥರ್ಡ್ ಪ್ರಿನ್ಸಿಪಲ್ ಸೇಸ್ ದಟ್ ಯೂನಿಟಿ ಆಫ್ ಕಮ್ಯಾಂಡ್. ದ ಸೇಮ್ ಪ್ರಿನ್ಸಿಪಲ್ ವಾಸ್ ಡಿಸ್ಕಸ್ಡ್ ಇನ್ ದ ಪ್ರಿನ್ಸಿಪಲ್ಸ್ ಗಿವನ್ ಬೈ ಹೆನ್ರಿ ಫೈಯೋಲ್, ರೈಟ್? ಸೇಮ್ ಪ್ರಿನ್ಸಿಪಲ್, ನೋ ನಾಟ್ ಇಟ್ ಸಿಂಗಲ್ ಚೇಂಜ್ ಕ್ಯಾನ್ ಬಿ ಡನ್. ಸೀ, ಐ ಮೀನ್ ದೇ ಶುಡ್ ಬಿ ದಿಸ್ ಪ್ರಿನ್ಸಿಪಲ್ ಸೇಸ್ ದಟ್ ವೈಲ್ ಡೈರೆಕ್ಟಿಂಗ್, ಐ ಮೀನ್ ಡೈರೆಕ್ಟಿಂಗ್ ಇನ್ಕ್ಲೂಡ್ಸ್ ಟ್ರೈನಿಂಗ್, ಗಿವಿಂಗ್ ಕರೆಕ್ಷನ್, ಫೀಡ್ಬ್ಯಾಕ್, ಮೋಟಿವೇಶನ್, ಎವ್ರಿಥಿಂಗ್, ರೈಟ್? ಡೈರೆಕ್ಟಿಂಗ್ ಶುಡ್ ಬಿ ಗಿವನ್ ಬೈ ಸಿಂಗಲ್ ಪರ್ಸನ್. ವೆನ್ ದರ್ ಆರ್ ಟೂ ಪರ್ಸನ್ಸ್, ವಾಟ್ ವಿಲ್ ಹ್ಯಾಪನ್? ಅನ್ನೆಸರಿ ಕನ್ಫ್ಯೂಷನ್ಸ್ ವಿಲ್ ಟೇಕ್ ಪ್ಲೇಸ್, ಡೂಪ್ಲಿಕೇಶನ್ ಆಫ್ ವರ್ಕ್ ವಿಲ್ ಟೇಕ್ ಪ್ಲೇಸ್, ಆರ್ ಓವರ್ಲ್ಯಾಪಿಂಗ್ ಆಫ್ ವರ್ಕ್ ವಿಲ್ ಟೇಕ್ ಪ್ಲೇಸ್, ರೈಟ್? ಅಸ್ಯೂಮ್ ದಟ್ ದೇರ್ ಇಸ್ ಅ ಪರ್ಸನ್ ಎ ಅಂಡ್ ದೇರ್ ಆರ್ ಟೂ ಮ್ಯಾನೇಜರ್ಸ್, ಎಕ್ಸ್ ಅಂಡ್ ವೈ. ಎಕ್ಸ್ ಕಮ್ಸ್ ಅಂಡ್ ಟ್ರೈನ್ಸ್ ಇನ್ ಇಸ್ ಓನ್ ವೇ, ಎಕ್ಸ್ ಕಮ್ಸ್ ಅಂಡ್ ಟ್ರೈನ್ಸ್ ಎ ಇನ್ ಇಸ್ ಓನ್ ವೇ, ಓಕೆ? ಅಂಡ್ ಆಲ್ಸೋ ನೆಕ್ಸ್ಟ್ ಬಿ ಕಮ್ಸ್ ಅಂಡ್ ಟ್ರೈನ್ಸ್ ಎ ಇನ್ ಇಸ್ ಓನ್ ವೇ. ವಾಟ್ ವಿಲ್ ಹ್ಯಾಪನ್ ಹಿಯರ್? ಎ ವಿಲ್ ಗೆಟ್ ಕನ್ಫ್ಯೂಸ್ಡ್, ಎ ವಿಲ್ ನಾಟ್, ಎ ವಿಲ್ ಲರ್ನ್ ನೈದರ್ ಎಕ್ಸ್ ಮೆಥಡ್ ನಾರ್ ವೈಸ್ ಮೆಥಡ್, ಯು ವಿಲ್ ನಾಟ್ ಲರ್ನ್ ಎನಿಥಿಂಗ್. ಒಂದೇ ವಾಟ್ ವಿಲ್ ಹ್ಯಾಪನ್, ಎಕ್ಸ್ ಕಮ್ಸ್ ಅಂಡ್ ಆರ್ಡರ್ಸ್ ಎ ಟು ಡೂ ಪರ್ಟಿಕ್ಯುಲರ್ ವರ್ಕ್, ನೆಕ್ಸ್ಟ್ ಡೇ ವೈ ಕಮ್ಸ್ ಅಂಡ್ ಆರ್ಡರ್ಸ್ ಎ ನಾಟ್ ಟು ಡೂ ದಟ್ ವರ್ಕ್ ಅಂಡ್ ಡೂ ಡಿಫ್ರೆಂಟ್ ವರ್ಕ್. ವಾಟ್ ವಿಲ್ ಹ್ಯಾಪನ್ ಹಿಯರ್? ಗ್ರೂಪಿಸಮ್ ವರ್ಕ್, ಗ್ರೂಪಿಸಮ್ ವಿಲ್ ಟೇಕ್ ಪ್ಲೇಸ್. ವೆನ್ ದರ್ ಆರ್ ಟೂ ಲೀಡರ್ಸ್ ಫಾರ್ ಎ ಪರ್ಟಿಕ್ಯುಲರ್ ಟೀಮ್, ವಾಟ್ ವಿಲ್ ಹ್ಯಾಪನ್? ಗ್ರೂಪಿಸಮ್ ವಿಲ್ ಟೇಕ್ ಪ್ಲೇಸ್, ಡಿಸೊಬಿಡಿಯಂಟ್ ವಿಲ್ ಟೇಕ್ ಪ್ಲೇಸ್, ಕನ್ಫ್ಯೂಷನ್ ವಿಲ್ ಟೇಕ್ ಪ್ಲೇಸ್, ಓವರ್ಲ್ಯಾಪಿಂಗ್ ವರ್ಕ್ ವಿಲ್ ಟೇಕ್ ಪ್ಲೇಸ್. ಅಟ್ ದ ಎಂಡ್ ಆಫ್ ದ ಡೇ ಇಟ್ ವಿಲ್ ಬಿ ಆರ್ಗನೈಸೇಷನ್ ಹೂ ವಿಲ್ ಬಿ ಅಫೆಕ್ಟೆಡ್. ಈ ಪ್ರಿನ್ಸಿಪಲ್ ಏನ್ ಹೇಳುತ್ತೆ ಅಂದ್ರೆ, ಡೈರೆಕ್ಟಿಂಗ್ ಅಲ್ಲಿ ಏನ್ ಮಾಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ, ಕರೆಕ್ಷನ್ ಕೊಡ್ತೀವಿ, ಫೀಡ್ಬ್ಯಾಕ್ ಕೊಡ್ತೀವಿ, ಏನೇನು ಎಕ್ಸೆಟ್ರಾ, ರೈಟ್? ಇದು ಮಾಡೋರು ಒಬ್ಬರೇ ಇರಬೇಕಂತೆ. ಯೂನಿಟಿ ಆಫ್ ಕಮ್ಯಾಂಡ್ ಅಂದ್ರೆ ಕಮ್ಯಾಂಡ್ ಕೊಡೋರು ಒಬ್ಬರೇ ಇರಬೇಕು ಇಲ್ಲಿ. ಅದೇ ಒಂದು ಟೀಮ್ಗೆ ಇಬ್ಬರು ಲೀಡರ್ ಇದ್ರೆ ಏನಾಗುತ್ತೆ ಅಂತ ಹೇಳಿದೆ ನಾನು, ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ. ಒಂದು ಲೀಡರ್ ಕಡೆ ಒಂದು ಟೀಮ್ ಅಲ್ಲಿ 20 ಜನ ಇದ್ರೆ ಒಂದು ಲೀಡರ್ ಕಡೆ 15 ಜನ ಹೋಗ್ತಾರೆ, ಇನ್ನೊಂದು ಲೀಡರ್ ಕಡೆ 5 ಜನ ಹೋಗ್ತಾರೆ. ಗ್ರೂಪಿಸಮ್ ಆಗುತ್ತೆ ಅಲ್ಲಿ. 15 ಜನ ಒಂದು ಲೀಡರ್ ಮಾತು ಕೇಳ್ತಾರೆ, ಇನ್ನು 5 ಜನ ಇನ್ನೊಂದು ಲೀಡರ್ ಮಾತು ಕೇಳ್ತಾರೆ. ಅಲ್ಲಿ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ, ಓವರ್ಲ್ಯಾಪಿಂಗ್ ಆಫ್ ವರ್ಕ್ ಕ್ರಿಯೇಟ್ ಆಗುತ್ತೆ, ಓಕೆ? ಎಂಪ್ಲಾಯೀಸ್ಗೆ ಕರೆಕ್ಟ್ ಆಗಿ ಟ್ರೈನಿಂಗ್, ಮೋಟಿವೇಶನ್, ಕರೆಕ್ಷನ್, ಫೀಡ್ಬ್ಯಾಕ್ ಏನು ಸಿಗಲ್ಲ, ವರ್ಕ್ ಕರೆಕ್ಟಾಗಿ ಕಂಪ್ಲೀಟ್ ಆಗಲ್ಲ. ಕೊನೆಗೆ ಯಾರಿಗೆ ಅಫೆಕ್ಟ್ ಅವ್ರ ಕೊನೆಗೆ ಯಾರಿಗೆ ಎಫೆಕ್ಟ್ ಆಗುತ್ತೆ ಅಂದ್ರೆ ಆರ್ಗನೈಸೇಷನ್ಗೆ ಎಫೆಕ್ಟ್ ಆಗುತ್ತೆ. ಸೊ ಇಲ್ಲಿ ವಿ ಶುಡ್ ಮೇಕ್ ಶೂರ್ ದಟ್ ದೇರ್ ಇಸ್ ಓನ್ಲಿ ಒನ್ ಪರ್ಸನ್ ಟು ಡೈರೆಕ್ಟ್ ದ ಹೋಲ್ ಟೀಮ್. ಇಲ್ಲಿ ಏನ್ ಮಾಡಿ ಈ ಪ್ರಿನ್ಸಿಪಲ್ ಏನ್ ಮಾಡುತ್ತೆ, ಸಿಂಪಲ್ ಆಗಿ ಒಂದೇ ಮಾತು, ಒಂದು ಟೀಮ್ ಅಂತ ಇದ್ರೆ ಅದ್ರ ಅಲ್ಲಿಗೆ ಡೈರೆಕ್ಟಿಂಗ್ ಕೊಡಕ್ಕೆ ಒಬ್ಬರೇ ಇರಬೇಕಷ್ಟೇ. ಯು ಗಾಟ್ ದ ಪಾಯಿಂಟ್, ರೈಟ್? ಓಕೆ, ನೆಕ್ಸ್ಟ್ ಪ್ರಿನ್ಸಿಪಲ್ ಸೇಸ್ ದಟ್ ಅಪ್ರೋಪ್ರಿಯೇಟ್ನೆಸ್ ಆಫ್ ಡೈರೆಕ್ಷನ್ ಟೆಕ್ನಿಕ್, ಅಪ್ರೋಪ್ರಿಯೇಟ್ನೆಸ್ ಆಫ್ ಡೈರೆಕ್ಷನ್ ಟೆಕ್ನಿಕ್. ಸೀ, ವಿ ಶಲ್ ಟೇಕ್ ಎಕ್ಸಾಂಪಲ್ ಆಫ್ ಮೋಟಿವೇಶನ್, ಬಿಕಾಸ್ ಮೋಟಿವೇಶನ್ ಇಸ್ ಅ ಪಾರ್ಟ್ ಆಫ್ ಡೈರೆಕ್ಷನ್, ರೈಟ್? ಸೀ, ಅ ಮ್ಯಾನೇಜರ್ ಕೆನ್ ನಾಟ್ ಅಪ್ಲೈ ಸೇಮ್ ಮೋಟಿವೇಶನ್ ಮೆಥಡ್ ಟು ಆಲ್ ದ ಎಂಪ್ಲಾಯೀಸ್, ಬಿಕಾಸ್ ಫ್ಯೂ ಪರ್ಸನ್ಸ್ ವಿಲ್ ಬಿ ಆಸ್ಪೈರಿಂಗ್ ಟು ಗೆಟ್ ಮನಿ, ಅಟ್ ದ ಸೇಮ್ ಟೈಮ್ ಫ್ಯೂ ಮೋರ್ ಅಂದ್ರೆ ರೆಸ್ಟ್ ಆಫ್ ದ ಪರ್ಸನ್ಸ್ ಆರ್ ರೆಸ್ಟ್ ಆಫ್ ದ ಎಂಪ್ಲಾಯೀಸ್ ವಿಲ್ ಬಿ ಆಸ್ಪೈರಿಂಗ್ ಆರ್ ಲೈಕಿಂಗ್ ಟು ಗೆಟ್ ಪೊಸಿಷನ್, ಓಕೆ? ಮ್ಯಾನೇಜರ್ ಶುಡ್ ಕಮ್ ಟು ನೋ ಅಬೌಟ್ ದ
need of the employees, based on his or her need, he should start motivating the employees. Assume that A needs money. A is having goal of getting good salary, not any other goal like getting promotion or appreciation, nothing, but he is not at all bothered about other things, only is bothered about salary. Okay, his goal is to get handsome salary or hike in salary. Okay, here managers should realize that A's need is money. Based on his need, he should motivate the A. Only then motivation or directing will be successful. You got the point, right? Illi now motivation example tagolana. Directing tumba techniques ide. Monetary, for example, motivation madbekadre monetary non monetary technique ante ide. Monetary andre duddige sambandhapattiddu, non monetary andre duddige appreciation irbodu, ondu share kododagirbodu, ಒಂದು ಪ್ರಮೋಷನ್ ಕೊಡೋದಾಗಿರ್ಬೋದು, ಇದೆಲ್ಲ ನಾನ್ ಮಾನಿಟರಿ. ಅವರಿಗೆ ಏನು ಓಟಿ ಎಕ್ಸ್ಟ್ರಾ ದುಡ್ಡು ಕೊಡೋದಾಗಿರ್ಬೋದು, ಹೈಕ್ ಇನ್ ಸ್ಯಾಲರಿ ಕೊಡೋದಾಗಿರ್ಬೋದು, ಇವೆಲ್ಲ ಏನು ನಾನ್ ಮಾನಿಟರಿ. ಸೊ ಈ ತರ ಮೋಟಿವೇಶನ್ ಮಾಡೋಕ್ಕಿಂತ ಮುಂಚೆ ಎಂಪ್ಲಾಯೀಸ್ ಮೈಂಡ್ ಅಲ್ಲಿ ಏನಿದೆ ತಿಳ್ಕೋಬೇಕು. ಈಗ ತುಂಬಾ ಜನಕ್ಕೆ ಎಲ್ಲರಿಗೂ ದುಡ್ಡು ಬೇಕಾಗಿರಲ್ಲ, ಸ್ವಲ್ಪ ಜನಕ್ಕೆ ಪ್ರಮೋಷನ್ ಬೇಕಾಗಿರ್ಬೋದು, ಸ್ವಲ್ಪ ಜನಕ್ಕೆ ಒಳ್ಳೆ ರೆಕಗ್ನಿಷನ್ ಬೇಕಾಗಿರ್ಬೋದು, ಸ್ವಲ್ಪ ಜನಕ್ಕೆ ಕಮ್ಮಿ ಕೆಲಸ ಬೇಕಾಗಿರ್ಬೋದು, ಸ್ವಲ್ಪ ಜನಕ್ಕೆ ದುಡ್ಡು ಬೇಕಾಗಿರ್ಬೋದು. ಅವ್ರ ನೀಡ್ನ ತಿಳ್ಕೊಂಡು ಆ ನೀಡ್ ಬೇಸಿಸ್ ಮೇಲೆ ಏನ್ ಮಾಡಬೇಕು, ಮೋಟಿವೇಶನ್ ಕೊಡಬೇಕಾಗುತ್ತೆ. ಓಕೆ, ವಿಚ್ ಇಸ್ ನಥಿಂಗ್ ಬಟ್ ಡೈರೆಕ್ಷನ್. ಓಕೆ, ಅವಾಗ ಏನಾಗುತ್ತಂದ್ರೆ ಡೈರೆಕ್ಷನ್ ಸಕ್ಸಸ್ಫುಲ್ ಆಗುತ್ತೆ. ಇನ್ ಅಪ್ರೋಪ್ರಿಯೇಟ್ ಟೆಕ್ನಿಕ್ ಯಾವಾಗ ಯೂಸ್ ಮಾಡ್ತೀವಿ ಅವಾಗ ಡೈರೆಕ್ಷನ್ ಫೇಲ್ ಆಗೋ ಚಾನ್ಸಸ್ ಇದೆ ಅಂತ ಈ ಪ್ರಿನ್ಸಿಪಲ್ ಹೇಳುತ್ತೆ. ಫಾರ್ ಎಕ್ಸಾಂಪಲ್, ಒಬ್ಬನಿಗೆ ದುಡ್ಡು ಬೇಕೇ ಬೇಕಾಗಿಲ್ಲ, ಅವನಿಗೆ ನೀ ಇಷ್ಟು ಕಷ್ಟಪಟ್ಟರೆ ನಿನಗೆ ಸ್ಯಾಲರಿ ಜಾಸ್ತಿ ಆಗುತ್ತೆ, ಸ್ಯಾಲರಿ ಜಾಸ್ತಿ ಆಗುತ್ತೆ, ಸ್ಯಾಲರಿ ಜಾಸ್ತಿ ಆಗುತ್ತೆ ಅಂತ 100 ಸಲ ಹೇಳಿದ್ರು ಆ ಮೋಟಿವೇಶನ್ ಸಕ್ಸಸ್ ಆಗೋದಿಲ್ಲ, ಅಂದ್ರೆ ಡೈರೆಕ್ಷನ್ ಫೇಲ್ ಆಗುತ್ತೆ ಅಂತ ಹೇಳ್ತಾರೆ. ಅದೇ ಅವ್ನಿಗೆ ಈ ತರ ಹೇಳಿದ್ರೆ ನೀನ್ ಹಾರ್ಡ್ ವರ್ಕ್ ಮಾಡಿದ್ರೆ ನಿನ್ ಹಾರ್ಡ್ ವರ್ಕ್ ರೆಕಗ್ನೈಸ್ ಮಾಡಲ್ಪಡುತ್ತದೆ, ಏನಾಗುತ್ತೆ ನಿನಗೆ ಪ್ರಮೋಷನ್ ಸಿಗುತ್ತೆ. ಸೊ ಅವಾಗ ಅವನ ಮೋಟಿವೇಶನ್, ಆ ಒಂದು ನೀಡ್ ಯಾವಾಗ ರೀಚ್ ಮಾಡ್ತೀವಿ ನಾವು ಅವಾಗ ಮೋಟಿವೇಶನ್ ಸಕ್ಸಸ್ ಆಗುತ್ತೆ. ನೌ ದ ನೆಕ್ಸ್ಟ್ ಪ್ರಿನ್ಸಿಪಲ್ ಸೇಸ್ ದಟ್ ಮ್ಯಾನೇಜರಲ್ ಕಮ್ಯುನಿಕೇಶನ್. ಮ್ಯಾನೇಜರಲ್ ಕಮ್ಯುನಿಕೇಶನ್ ಸೇಮ್ while directing, the managerial communication, I mean the person who is going to direct, usually manager or supervisor, team leader will be directing the people in the team, right? You got the point, right? His communication should be clear. There should be clear communication. You got the point, right? Assume that if employee is to be trained, while the manager is giving training, his communication should be clear and it should be simple, so as to lower level employees should be able to understand. Assume that a manager uses more difficult or complicated vocabulary in his training, and employees are not able to understand fully the concept. You got the point, right? Manager len martane training kodbekar tumba complicated vocabulary use madidaga andre complicated language use madidaga enagutte lower level employees ge artha agade hogbodu avage enagutte directing fail aago chances ide. You got the point, right? Okay, the next principle is leadership. This principle says that directing, the person who is going to direct the employee should be a good leader. See, in the coming chapters we will be discussing about what are the qualities a leader should be having. For example, a good communication is the important quality a leader should be having. Initiative, that is also a successful leader should be having. Hard work, that is also one of the important qualities that a successful leader should be having. You got the point, right? See here, person who is going to direct the employees should exercise a good leadership on the employees, because a person directing the employees will be a role model for the employees in the organization, will be a leader for the employees in the organization. ಇಲ್ಲಿ ಲೀಡರ್ಶಿಪ್ ಕ್ವಾಲಿಟೀಸ್ ಇರಬೇಕಂತ ಯಾರಿಗೆ, ಪರ್ಸನ್ ಡೈರೆಕ್ಟಿಂಗ್, ಬಿಕಾಸ್
ಡೈರೆಕ್ಟಿಂಗ್ ಮಾಡೋರು ಏನವರು ಲೀಡರ್ ತರ, ಅವರು ಲೀಡರ್ ತರಲ್ಲ ಲೀಡರೇ ಅವರು. ಆ ಲೀಡರ್ಶಿಪ್ ಕ್ವಾಲಿಟೀಸ್ ಅಲ್ಲ ಇರಬೇಕು ಅವರಿಗೆ. ಅವಾಗ ಏನಾಗುತ್ತೆ ಅಂದ್ರೆ ಏನೇನು ಇರಬೇಕು, ಫಾರ್ ಎಕ್ಸಾಂಪಲ್ ಇನ್ನ ಬರೋ ಕ್ಲಾಸ್ ಅಲ್ಲಿ ನಾವು ಲೀಡರ್ಶಿಪ್ ಕ್ವಾಲಿಟೀಸ್ ಎಲ್ಲ ಡಿಸ್ಕಸ್ ಮಾಡ್ತಿರ್ತೀವಿ. ಬ್ರೀಫ್ ಆಗಿ ಹೇಳ್ಬೇಕಂದ್ರೆ ಅವರಿಗೆ ಒಂದು ಹಾರ್ಡ್ ವರ್ಕ್ ಮಾಡೋ, ಆ ಹಾರ್ಡ್ ವರ್ಕ್ ಮಾಡೋ ಕ್ವಾಲಿಟಿ ಇರಬೇಕು, ಒಳ್ಳೆ ಕಮ್ಯುನಿಕೇಶನ್ ಸ್ಕಿಲ್ ಇರಬೇಕು, ಇನಿಷಿಯೇಟಿವ್ ಇರಬೇಕು, ಎಕ್ಸೆಟ್ರಾ, ರೈಟ್. ಈ ತರ ಕ್ವಾಲಿಟೀಸ್ ಎಲ್ಲ ಇದ್ರೆ ಏನಾಗುತ್ತೆ ಅಂತೆ, ಡೈರೆಕ್ಟಿಂಗ್ ಸಕ್ಸಸ್ಫುಲ್ ಆಗುತ್ತೆ ಅಂತ ಹೇಳ್ತಾರೆ. ಓಕೆ, ದ ಲಾಸ್ಟ್ ಪ್ರಿನ್ಸಿಪಲ್ ಸೇಸ್ ದಟ್ ವಿ ಶುಡ್ ಫಾಲೋ ಅಪ್. ಅಫ್ಕೋರ್ಸ್ ವಿ ಡೂ ಮೆನಿ ಥಿಂಗ್ಸ್, ವಿ ಶುಡ್ ಅಟ್ ದ ಎಂಡ್ ಆಫ್ ದ ಡೇ ಇಫ್ ಯು ಡೋಂಟ್ ಫಾಲೋ ಅಪ್ ದ ಎಂಪ್ಲಾಯೀಸ್ ದ ಹೋಲ್ ಡೈರೆಕ್ಟಿಂಗ್ ಪ್ರೋಸೆಸ್ ವಿಲ್ ಬಿ ಇನ್ ವೇನ್, ಐ ಮೀನ್ ವೇಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ವಾಟ್ ಈಸ್ ಆಕ್ಚುಲಿ ಫಾಲೋ ಅಪ್, ಐ ಮೀನ್ ಇನ್ ಬಿಟ್ವೀನ್ ವಿ ಶುಡ್ ವಿಸಿಟ್ ದ ವರ್ಕ್ ಪ್ಲೇಸ್ ಅಂಡ್ ಮೇಕ್ ಶ್ಯೂರ್ ದಟ್ ಎಂಪ್ಲಾಯೀಸ್ ಫಾಲೋ ಮೈ ಇನ್ಸ್ಟ್ರಕ್ಷನ್ಸ್. ಅಸ್ ಇನ್ ದಟ್ ಐ ಗಿವ್ ಟ್ರೈನಿಂಗ್ ಟು ಎಂಪ್ಲಾಯೀಸ್, ಐ ಗಿವ್ ಆಲ್ ದ ಇನ್ಸ್ಟ್ರಕ್ಷನ್ಸ್ ಎವ್ರಿಥಿಂಗ್ ಟು ದ ಎಂಪ್ಲಾಯೀಸ್ ಅಂಡ್ ಇನ್ ಬಿಟ್ವೀನ್ ಐ ಡು ನಾಟ್ ಗೋ ಅಂಡ್ ಚೆಕ್ ಇಟ್, ವಾಟ್ ವಿಲ್ ಹ್ಯಾಪನ್, ಮೈ ಡೈರೆಕ್ಟಿಂಗ್ ಮೇ ಫೇಲ್. ಸೊ ಆಫ್ಟರ್ ದ ಟ್ರೈನಿಂಗ್ ಇನ್ ಬಿಟ್ವೀನ್ ಐ ಶುಡ್ ಗೋ ಅಂಡ್ ಚೆಕ್ ವೆದರ್ ಮೈ ಎಂಪ್ಲಾಯೀಸ್ ಆರ್ ಫಾಲೋಯಿಂಗ್ ಮೈ ಇನ್ಸ್ಟ್ರಕ್ಷನ್ಸ್, ವೆದರ್ ಮೈ ಎಂಪ್ಲಾಯೀಸ್ ಹ್ಯಾವ್ ಅಂಡರ್ಸ್ಟುಡ್ ದ ಟ್ರೈನಿಂಗ್ ಮೆಥಡ್ಸ್ ಐ ಹ್ಯಾವ್ ಟಾಟ್ ದೆಮ್. ಯು ಗಾಟ್ ದ ಪಾಯಿಂಟ್, ರೈಟ್? ಫಾಲೋ ಅಪ್ ಮಾಡಬೇಕು, ನಾನೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೆ, ಏನೇನು ಹೇಳ್ಕೊಟ್ಟಿದ್ದೆ ಟ್ರೈನಿಂಗ್ ಅಲ್ಲಿ ಅದನ್ನೆಲ್ಲ ಫಾಲೋ ಅಪ್ ಮಾಡ್ತಿದಾರ ಇಲ್ಲ ಮರ್ತಿದಾರ, ಇನ್ ಬಿಟ್ವೀನ್ ಹೋಗಿ ಚೆಕ್ ಮಾಡಬೇಕು, ಅವ್ರ ಕರೆಕ್ಷನ್ ಕೊಡಬೇಕು, ಫೀಡ್ಬ್ಯಾಕ್ ಕೊಡಬೇಕು. ದಟ್ ಇಸ್ ವಾಟ್ ಫಾಲೋ ಥ್ರೂ ಆರ್ ಫಾಲೋ ಅಪ್. ಗಾಟ್ ದ ಪಾಯಿಂಟ್, ರೈಟ್? ಓಕೆ, ಶಾಲ್ ಕಂಟಿನ್ಯೂ ದ ನೆಕ್ಸ್ಟ್ ಕಾನ್ಸೆಪ್ಟ್ಸ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು.